ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ವೈದ್ಯೆ ಪಲ್ಲವಿ KS, ಅದ್ವೈತ ಆಯುರ್ವೇದ ಚಿಕಿತ್ಸಾಲಯ ಶಿವಮೊಗ್ಗದಿಂದ ಮಾತಾಡ್ತಾ ಇದ್ದೀನಿ. ಸೊ ಯಾವುದೇ ತರಹದ ಶೀತ ಅಥವಾ ಕೆಮ್ಮು ಇಲ್ಲದೆ ಕಂಟಿನ್ಯೂಸ್ ಆಗಿ ಸೀನೋ ಅಂಥದ್ದು ಅಥವಾ ಸೀನ್ದಾಗ ದೊಡ್ಡದಾಗಿ ಅಂತ ಲಾಂಗ್ ಆಗಿ ಸೀನೋ ಅಂಥದ್ದು ಇದು ಕೂಡ ಒಂದು ಕಾಯಿಲೆ. ಇದಕ್ಕೆ ಕ್ಷವತು ಅಂತ ಹೇಳ್ತೀವಿ. ಸೊ ಇದರೊಳಗೆ 2 ಟೈಪ್ಸ್, ನಿಜ ಮತ್ತೆ ಆಗಂತುಜ ಅಂತಂದ್ರೆ ಏನೇ ಒಂದು ಟ್ರಿಗರಿಂಗ್ ಪಾಯಿಂಟ್ ಇಲ್ಲದೆ ನಮಗೆ ಸೀನ್ ಬರೋ ಅಂಥದ್ದು ನಿಜ ಅಂತ ಹೇಳ್ತೀವಿ. ಆಗಂತುಜ ಏನಾದರೂ ಟ್ರಿಗರ್ ಪಾಯಿಂಟ್ ಇರಬೇಕು, ಪೋಲನ್ ಗ್ರೇನ್ಸ್ ಇರಬಹುದು, ಅಥವಾ ಪೆಟ್ಸಿಂದು ಕೂದಲಿರ್ಬಹುದು, ಡಸ್ಟ್ ಇರಬಹುದು, ಧೂಳಿರ್ಬಹುದು, ಸ್ಮೋಕ್ ಇರಬಹುದು, ಏನ್ ಬೇಕಾದ್ರೂ ಆಗಿರಬಹುದು. ಅದು ಯಾವ್ದಾದ್ರು ಟ್ರಿಗರ್ ಪಾಯಿಂಟ್ ಇತ್ತು ಅಂತಂದ್ರೆ ಅದಕ್ಕೆ ಆಗಂತುಜ ಅಂತ ಹೇಳ್ತೀವಿ. ಸೊ ಇದಕ್ಕೆ ಯಾಕೆ ಬರುತ್ತೆ ಇದು ಅಂತ ಅಂದ್ರೆ, ಯಾವಾಗ ನಮ್ಮ ದೇಹದ ಇಮ್ಯೂನ್ ಸಿಸ್ಟಮು ಒಂದು ಮೂಗಿನ ಸೆನ್ಸಿಟಿವಿಟಿಯನ್ನ ಜಾಸ್ತಿ ಮಾಡಿ ಕೆಮಿಕಲ್ಸ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ, ಆವಾಗ ಈ ಒಂದು ಕ್ಷವತು ಬರುವಂತದ್ದನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಹಾಗಾದ್ರೆ ಇದಕ್ಕೆ ಚಿಕಿತ್ಸೆ ಏನಾದ್ರೂ ಇದೆಯಾ ಅಂತ ಕೇಳಿದ್ರೆ ಖಂಡಿತವಾಗಿ ಆಯುರ್ವೇದದಲ್ಲಿ ಇದಕ್ಕೆ ಚಿಕಿತ್ಸೆ ಇದೆ. ಮೊದಲನೇದಾಗಿ ಜಲನೇತಿ, ಈ ಒಂದು ಜಲನೇತಿ ಪಾಟ್ ಅನ್ನ ತಗೊಂಡ್ಬಿಟ್ಟು ಜಲನೇತಿಯನ್ನ ಮಾಡ್ಕೊಳ್ಳೋದ್ರಿಂದ ಇದು ಕಡಿಮೆ ಆಗುವಂತದ್ದನ್ನ ನೋಡ್ಬೋದಾಗಿರುತ್ತೆ. ಅದ್ರ ಜೊತೆಗೆ ಪ್ರಥಮನ ನಸ್ಯ ಅಂತಂದ್ರೆ ಬಜೆಯ ಚೂರ್ಣವನ್ನ ಅಂತ ನಸ್ಯ ಮಾಡೋದ್ರಿಂದ ಕೂಡ ಇದು ಕಡಿಮೆ ಆಗುವಂತದ್ದನ್ನ ನಾವು ಇಲ್ಲಿ ನೋಡ್ಬೋದಾಗಿರುತ್ತೆ. ಹಾಗೆ ಶಿರೋಸ್ವೇದ ಅಂದ್ರೆ ತಲೆಗೆ ಸ್ವೇದನವನ್ನ ಕೊಡ್ಬೇಕಾಗಿರುತ್ತೆ, ಶಿರೋ ಬಸ್ತಿಯನ್ನ ಕೊಡ್ಬೇಕಾಗಿರುತ್ತೆ, ತಲೆಯಲ್ಲಿ ಬಸ್ತಿಯನ್ನ ಮಾಡ್ಬೇಕಾಗಿರುತ್ತೆ. ಹಾಗೆ ಧೂಮಪಾನ, ಸ್ನಿಗ್ಧ ಧೂಮಪಾನವನ್ನ ಮಾಡ್ಬೇಕಾಗಿರುತ್ತೆ, ಅಂದ್ರೆ ತುಪ್ಪದ ಹಬೆಯನ್ನ ತಗೊಳ್ಬೇಕಾಗಿರುತ್ತೆ. ಹಾಗೆ ಇಂಟರ್ನಲ್ಲಿ ಕೂಡ ನಾವು ಘೃತವನ್ನ ಪ್ರತಿದಿನ ಸೇವನೆ ಮಾಡೋದ್ರಿಂದ ಈ ಒಂದು ತೊಂದರೆಯನ್ನ ನಿವಾರಣೆ ಮಾಡ್ಕೊಳ್ಬಹುದಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನಿಮಗೆ ಈ ತರದ ಏನಾದ್ರೂ ತೊಂದರೆ ಇತ್ತು ಅಂದ್ರೆ ಖಂಡಿತವಾಗಿ ಸಂಪರ್ಕಿಸಿ ಅದ್ವೈತ ಆಯುರ್ವೇದ ಚಿಕಿತ್ಸಾಲಯ ಶಿವಮೊಗ್ಗ. ನೀವು ಕರೆ ಕೂಡ ಮಾಡ್ಬೋದು, 9187484210 ಕರೆ ಮಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರಗಳು.